ಪರಿಶುದ್ಧರಲ್ಲಿ ಅತಿ ಮಹಾಪರಿಶುದ್ಧನಾದ ದೇವರೇ, ನಿನಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ನಿನ್ನೆ ಹಾಗೆ ಇವತ್ತಿರುವುದಕ್ಕಾಗಿ ಸ್ತೋತ್ರಪ್ಪ. ನಿರಂತರವೂ ಹಾಗೆ ಇರುವ ದೇವರು ನೀನು ಮಾತನಾಗಿರುವುದಕ್ಕಾಗಿ ನಾವು ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ನೀನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುತ್ತಾ ಇದುವರು ನಮ್ಮ ಜೀವಿತದಲ್ಲಿ ನೀ ನಮ್ಮನ್ನ ನಡೆಸಿಕೊಂಡು ಬಂದಿದ್ದಕ್ಕಾಗಿ ಸ್ತೋತ್ರ ದೇವರೇ. ಅಪ್ಪ ಕಳೆದ ದಿನದಲ್ಲಿ ಅನೇಕ ಇದನ್ನೇ ಇಲ್ಲ, ಆದರೆ ನಾವಾದರೂ ಜೀವದಿಂದಿರುವಂತೆ ನೀನು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಆದ್ದರಿಂದಲೇ ಭಕ್ತನಾದ ದಾವೀದನು ಹೇಳುವಂತೆ, ನಾನು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾವರಗಳು ನಿಂತು ಹೋಗುವುದಿಲ್ಲ, ಆತನ ಕೃಪೆಯೋ ನಮಗೆ ಶಾಶ್ವತವಾದದ್ದು ಎಂಬುದಾಗಿ ಹೇಳಿದ್ದಕ್ಕಾಗಿ ಸ್ತೋತ್ರ. ಹೌದು ದೇವರೇ, ನಿನ್ನ ಶಾಶ್ವತವಾದ ಕೃಪೆಯನ್ನು ಕುರಿತು ನಮ್ಮೆಲ್ಲರನ್ನ ಇದನ್ನ ಬದುಕಿಸಿದ್ದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಜೀವದಿಂದಿರುವ ನಾವು ಕರ್ತನೆ, ಜೀವ ಸ್ವರೂಪನಾದ ದೇವರೇ, ನಿಮ್ಮನ್ನೇ ಆರಾಧನೆ ಮಾಡುವಂತೆ ಈ ನಾಳೆಯಕ್ಕೆ ನಮ್ಮನ್ನು ಕರೆದುಕೊಂಡು ಬಂದಿದ್ದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಎಲ್ಲಿ ಒಬ್ಬರು ಇಬ್ಬರು ನನ್ನ ಹೆಸರಿನಲ್ಲಿ ಕೂಡಿ ಬಂದು ಪ್ರಾರ್ಥನೆ ಮಾಡ್ತಿರೋ ಅವರ ಮಧ್ಯದಲ್ಲಿ ನಾನು ಬಂದು ವಾಸ ಮಾಡುತ್ತೇನೆ ಎಂಬುದಾಗಿ ಹೇಳಿದ್ದಕ್ಕಾಗಿ ಸ್ತೋತ್ರ ದೇವರೇ. ಹೌದಪ್ಪ, ನೀನು ನಮ್ಮ ಹೃದಯದಲ್ಲಿ ಇರುವುದಕ್ಕಾಗಿ ನಾವು ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಓ ದೇವರೇ, ಯಾರಿಗೆ ಯೆಹೋವನು ದೇವರಾಗಿರ್ತಾನೋ ಅವರು ಭಾಗ್ಯವಂತರು ಎಂಬುದಾಗಿ ಹೇಳಿದ್ದಕ್ಕಾಗಿ ಸ್ತೋತ್ರ. ಹೌದು ದೇವರೇ, ನೀನು ನಮ್ಮನ್ನು ಭಾಗ್ಯವಂತರನ್ನಾಗಿ ಬದಲಾಯಿಸಿದ್ದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ದೇವರೇ, ಈ ದಿನ ಆರಾಧನೆಯನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ ದೇವರಾತ್ಮನೆ. ಆದಿಯಿಂದಲೂ ಅಂತ್ಯದವರೆಗೂ ದೇವರಾತ್ಮನೆ ನೀನೇ ನಮ್ಮ ಸಂಗತಿಯನ್ನು ನಡೆಸುವುದು ನಾವು ಪ್ರಾರ್ಥಿಸುತ್ತೇವೆ ದೇವರೇ. ಹಾಡುಗಳ ಮುಖಾಂತರವಾಗಿ ನೀನು ಮಹಿಮೆ ಹೊಂದಬೇಕಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಕರ್ತನೆ. ಓ ದೇವರೇ, ಈ ಆರಾಧನೆ ನಿನ್ನ ನಾಮದ ಮಹಿಮೆಗಾಗಿ ನೀನು ಮೆಚ್ಚುವ ರೀತಿಯಲ್ಲಿ ನಾವು ನಿಮ್ಮನ್ನು ಆರಾಧನೆ ಮಾಡುವಂತೆ ಆಶೀರ್ವದಿಸಿ ನಡೆಸು. ಓ ದೇವರೇ, ನಮ್ಮ ಪೂರ್ಣ ಹೃದಯ ಪ್ರಾಣ ಶಕ್ತಿ ಫಲದಿಂದ ನಿಮ್ಮನ್ನು ನಾವು ಆರಾಧನೆ ಮಾಡುವಂತೆ ಆಶೀರ್ವದಿಸಿ ನಡೆಸು. ನಾವೆಲ್ಲರೂ ಏಕ ಮನಸ್ಸಿನಿಂದ ನಿಮ್ಮನ್ನು ಆರಾಧನೆ ಮಾಡುವಂತೆ ನಮ್ಮನ್ನು ಆಶೀರ್ವದಿಸಿ ನೀವು ನಡೆಸು ದೇವರೇ. ಎಲ್ಲಿ ಕರ್ತನೆ ನಿನ್ನ ನಾಮದಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ ಇಲ್ಲಿ ಬಿಡುಗಡೆಗಳು, ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ನೀನು ಮಾಡಿ ನಡೆಸುವುದು ನಾವು ಪ್ರಾರ್ಥಿಸುತ್ತೇವೆ ದೇವರೇ. ಇನ್ನು ಈ ಕುರಿಯಟ್ಟಿಗೆ ಸೇರಬೇಕಾದ ಅನೇಕ ಕುರಿಗಳು ಹೊರಗಡೆ ಇರುವಾಗ ಅವೆಲ್ಲವುಗಳಿಗೆ ನಾವು ಪ್ರಾರ್ಥಿಸ್ತೇವೆ ಯೇಸು ನಾಮದಲ್ಲಿ ದೇವರೇ. ಯಾರೆಲ್ಲ ಈ ಸ್ಥಳಕ್ಕೆ ಬರಲಿಕ್ಕೆ ಎಂಬುದಾಗಿ ನೀನು ತೀರ್ಮಾನಿಸಿದ್ಯಾ ಅವರೆಲ್ಲರೂ ಮುಂದೆ ಸೇರುವಂತೆ ದೇವರೇ ಅದ್ಭುತವನ್ನು ನೀನು ಮಾಡು, ನೀನು ಮುಂದಿದ್ದು ನಡೆಸು. ನಿನ್ನ ನಾಮದ ಮಹಿಮೆಗಾಗಿ ನೀನು ಸೇವೆಯನ್ನು ಮುಂದಿದ್ದು ನಡೆಸುವುದು ನಾವು ಪ್ರಾರ್ಥಿಸ್ತಾ ಇದ್ದೇವೆ ದೇವರೇ. ವಾಕ್ಯದ ಭಾಗವೆಲ್ಲ ನೀನು ಒಪ್ಪಿಸಿಕೊಡುತ್ತಾ ಇದ್ದೇವೆ ದೇವರ. ವಾಕ್ಯದ ಮುಖಾಂತರವಾಗಿ ನೀನು ಮಾತನಾಡು ದೇವರೇ. ನಮ್ಮ ಬಾಯಿಯಿಂದ ಯಾವುದೇ ಮಾತುಗಳು ಹೊರಡಿರಲಿ, ಎಲ್ಲವೂ ದಿವ್ಯಾತ್ಮನೆ ನಮ್ಮೊಳಗಿನಿಂದ ನೀನು ಸಭೆಯ ಸಂಘ ಮಾತನಾಡು. ನಿನ್ನ ಮಾತಿಗೆ ಜೀವ ಇರುವುದಕ್ಕಾಗಿ ಸ್ತೋತ್ರ. ಅದು ಜೀವ ಇಲ್ಲದಿರುವ ಎಲ್ಲ ಆತ್ಮಗಳು ಜೀವನ ಉಂಟು ಮಾಡಲಿದ್ದು ನಾವು ಪ್ರಾರ್ಥಿಸ್ತಾ ಇದ್ದೇವೆ ದೇವರಾತ್ಮನೆ. ಏನಂತ ಅದ್ಭುತ ಕಾರ್ಯವನ್ನು ಮಾಡಿ ನಡೆಸುವುದಕ್ಕಾಗಿ ಸ್ತೋತ್ರ. ಇದನ್ನ ನಮ್ಮ ಮುಂದೆ ದೇವರೇ ನಿನ್ನ ಮೇಜಿರುವುದಕ್ಕಾಗಿ ಸ್ತೋತ್ರ. ದೇವರೇ, ನಿನ್ನ ಮೇಜಿನಲ್ಲಿ ನಾವು ಪರಿಶುದ್ಧರಾಗಿ ಕೈ ಹಾಕಿ ಅದರಲ್ಲಿ ಪಾಲನ್ನು ತೆಗೆದುಕೊಳ್ಳುವಂತೆ ಆಶೀರ್ವದಿಸಿ ನಡೆಸುವ. ನಮ್ಮೆಲ್ಲ ಅಕ್ರಮವನ್ನು ನೀನು ಕ್ಷಮಿಸು, ನಮ್ಮೆಲ್ಲ ಪಾಪಗಳನ್ನು ಕ್ಷಮಿಸು, ನಮ್ಮೆಲ್ಲ ತಪ್ಪುಗಳನ್ನು ಕ್ಷಮಿಸು ದೇವರೇ. ನಿನ್ನ ರಕ್ತದಿಂದ ನಮ್ಮೆಲ್ಲರನ್ನು ತೊಳೆದು ಪರಿಶುದ್ಧಪಡಿಸು ದೇವರೇ. ನಾವೆಲ್ಲರೂ ಸಭೆಯಾಗಿ ಅಲ್ಲಿ ಪರಿಶುದ್ಧವಾಗಿ ಪಾಲನ್ನು ಹೊಂದುವಂತೆ ಆಶೀರ್ವದಿಸು ನಡೆಸು. ಇದು ನಮ್ಮ ನಿತ್ಯ ಜೀವಕ್ಕೆ ಆಧಾರವಾಗಿರುವುದಕ್ಕಾಗಿ ಸ್ತೋತ್ರ ದೇವರೇ. ಈ ಮೇಜು ಇನ್ನು ಮುಂದೆ ನಿನ್ನ ರಹಸ್ಯಗಳನ್ನು ಎತ್ತಲ್ಪಟ್ಟ ನಂತರ ಪರಲೋಕದಲ್ಲಿ ನಿನ್ನೊಂದಿಗೆ ಈ ಮೇಜಿನಲ್ಲಿ ನಿರಂತರವಾಗಿ ನಾವು ಫಲನ ಹೊಂದುವುದಕ್ಕೆ ಬಾಧ್ಯರನ್ನಾಗಿ ಸಭೆ ಎಲ್ಲರನ್ನ ಬದಲಾಯಿಸುವ ಆಶೀರ್ವದಿಸಿ ನಡೆಸುವುದು ನಾವು ಪ್ರಾರ್ಥಿಸುತ್ತೇವೆ ದೇವರೇ. ಆರಾಧನೆ ಎಲ್ಲರನ್ನ ನಿನ್ನ ಒಪ್ಪಿಸಿಕೊಳ್ತಾ ಇದ್ದೇವೆ. ಆದಿಂದಲೂ ಅಂತ್ಯದವರೆಗೂ ನೀನಿದ್ದು ನಡೆಸು. ಎಲ್ಲ ಘನ ಮಾನ ಮಹಿಮೆ ನಿನಗೆ ಸಲ್ಲಿಸುತ್ತಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬಿಡಿ ಹೊಂದಿದ್ದೇವೆ ತಂದೆಯಾದ ದೇವರೇ, ಆಮೆನ್. ಹಲ್ಲೆಲೂಯಾ. ನಾವು ಕೆಲವೊಂದು ಹಾಡನ್ನು ಹಾಡಿ ನಮ್ಮನ್ನು ಮಹಿಮೆ ಪಡಿಸುವವರಾಗಿರೋಣ. ನಾನೆಂದು ಎಲ್ಲ ನೋಡೋಣ ಇರೋಣ. ನಾವು ರಾತ್ರಿ ಇಲ್ಲ ಹಗಲಿಲ್ಲ ಯೇಸುವಿನ ರಾಜ್ಯದಲ್ಲಿ ಎಂಬ ಹಾಡನ್ನು ಹಾಡಿ ದೇವರ ನಾಮವನ್ನು ಮಹಿಮೆ ಪಡಿಸೋಣ. ರಾತ್ರಿ ಇಲ್ಲ ಹಗಲಿಲ್ಲ ಯೇಸುವಿನ ರಾಜ್ಯದಲ್ಲಿ ನೀತಿ ರಾಜನು ಇರುವಲ್ಲಿ ನೀತಿಗಳನ್ನು ತಾನವನ ಇಲ್ಲ ನೋವಿಲ್ಲ ಯೇಸುವಿನ ರಾಜ್ಯದಲ್ಲಿ ಚಿಂತೆ ಇಲ್ಲ ನೋವಿಲ್ಲ ಯೇಸುವಿನ ರಾಜ್ಯದಲ್ಲಿ ಆನಂದವೇ ಆಸರೆ
ರಾತ್ರಿ ಆಗುತ್ತೆ ಬೆಳಗಾಗುತ್ತೆ, ರಾತ್ರಿ ಆಗುತ್ತೆ ಬೆಳಗಾಗುತ್ತೆ, ಇದು ದಿನ ಹಿಂಗೆ ಆಗೋಗ್ಬಿಟ್ಟಿದೆ. ಆದ್ರೆ ನಮಗೆ ಇನ್ನೊಂದು ರಾಜ್ಯ ಇದೆ, ಅದು ಯೇಸುವಿನ ರಾಜ್ಯ. ಹಲ್ಲೆಲೂಯಾ. ಆ ರಾಜ್ಯದಲ್ಲಿ ನಿತ್ಯವೂ ಬೆಳಕಿರುತ್ತೆ. ಅಲ್ಲಿ ರಾತ್ರಿ ಇಲ್ಲ ಹಗಲಿಲ್ಲ, ಯಾವ ಚಿಂತೆ ನೋವು ಇಲ್ಲದೆ ನಾವಲ್ಲಿ ಜೀವಿಸುವಂತೆ ದೇವರು ನಮ್ಮನ್ನ ಆಶೀರ್ವದಿಸಿದ್ದಾನೆ. ಹಲ್ಲೆಲೂಯಾ. ನಾವು ಸ್ತೋತ್ರ ಬಲಿ ಎಂಬ ಹಾಡನ್ನು ಹಾಡಿ ದೇವರ ನಾಮವನ್ನು